ಸೀನು ಬಂದರೆ ತಡೆಯುವ ಅಭ್ಯಾಸ ನಿಮಗಿದೆಯಾ? ಇದರಿಂದ ಎಷ್ಟೆಲ್ಲ ಅಪಾಯಗಳಿವೆ ಗೊತ್ತಾ? ಪ್ರತಿಯೊಬ್ಬರಿಗೂ ಸೀನು ಬಂದೇ ಬರುತ್ತದೆ. ಕೆಲವರು ಬಹಳ ಜೋರಾಗಿ ಸದ್ದು ಮಾಡಿ ಸೀನಿದರೆ, ಇನ್ನು ಕೆಲವರು ಮೆಲ್ಲನೆ ಮೂಗಿಗೆ ಕರವಸ್ತ್ರವನ್ನು ಇಟ್ಟು ಸೀನುತ್ತಾರೆ. ಸೀನು ಯಾವಾಗ ಬರುತ್ತೆ ಎನ್ನಲು ಸಾಧ್ಯವಿಲ್ಲ. ಎಲ್ಲೆಂದರಲ್ಲಿ ಅಚಾನಕ್ಕಾಗಿ ಬಂದು ಬಿಡುತ್ತದೆ. ಕೆಲವೊಂದು ಈ ಅಚಾನಕ್ಕಾಗಿ ಬಂದ ಸೀನಿನಿಂದಾಗಿ ಮರ್ಯಾದೆ ಹೋಗುವ ಸಂದರ್ಭಗಳು ಸೃಷ್ಟಿಯಾಗುತ್ತವೆ. ಅದರಲ್ಲೂ ಸಾಂಕ್ರಾಮಿಕ ಸಮಯದಲ್ಲಿ ಸಾರ್ವಜನಿಕವಾಗಿ ಸೀನುವುದು ಅಥವಾ ಕೆಮ್ಮುವುದು ಗಮನಾರ್ಹ ಸಮಸ್ಯೆಯಾಗಿದೆ. ಸೀನುವುದನ್ನು ತಡೆಯಬಾರದು ಏಕೆ? ಸೀನುವಿಕೆಯು ಮೂಗು ಮತ್ತು ಗಂಟಲಿನಿಂದ ಬ್ಯಾಕ್ಟೀರಿಯಾ, ಪರಾಗ ಅಥವಾ ಧೂಳಿನಂತಹ ಕಿರಿಕಿರಿಯನ್ನು ತೆಗೆದುಹಾಕುವ ದೇಹದ ತಂತ್ರವಾಗಿದೆ. ಅಮೆರಿಕನ್ ಲಂಗ್ ಅಸೋಸಿಯೇಷನ್ ಪ್ರಕಾರ ಇದು ಗಂಟೆಗೆ 100 ಮೈಲುಗಳಷ್ಟು ವೇಗದಲ್ಲಿ ನಿಮ್ಮ ಮೂಗಿನಿಂದ 10,000 ಹನಿಗಳನ್ನು ಬಿಡುಗಡೆ ಮಾಡಬಹುದು. ಆದರೆ ಕೆಲವರು ಸೀನು ಬರುವಾಗಲೇ ಅದನ್ನು ತಡೆಯುವ ಪ್ರಯತ್ನ ಮಾಡುತ್ತಾರೆ. ಸೀನು ನಿಲ್ಲಿಸಬಾರದು ಎನ್ನುವುದಕ್ಕೆ ಕೆಲವು ಕಾರಣಗಳು ಇಲ್ಲಿವೆ. ನೈಸರ್ಗಿಕ ರಕ್ಷಣಾ ಕಾರ್ಯವಿಧಾನ. ಸೀನುವಿಕೆಯು ಮೂಗಿನ ಮಾರ್ಗದಿಂದ ಕೆಲವೊಮ್ಮೆ ಕಿರಿಕಿರಿಯುಂಟು ಮಾಡುವ ಕೊಳಕು ಮತ್ತು ಬ್ಯಾಕ್ಟೀರಿಯಾವನ್ನು ತೆಗೆದುಹಾಕಲು ನಮ್ಮ ದೇಹದ ನೈಸರ್ಗಿಕ ರಕ್ಷಣಾ ಕಾರ್ಯವಿಧಾನವಾಗಿದೆ. ಸೀನುವಿಕೆಯನ್ನು ನಿಲ್ಲಿಸಲು ಪ್ರಯತ್ನಿಸುವುದರಿಂದ ನಮ್ಮ ಮೂಗಿನಲ್ಲಿ ಈ ಉದ್ರೇಕಕಾರಿಗಳನ್ನು ಬಲೆಗೆ ಬೀಳಿಸಬಹುದು, ಅಸ್ವಸ್ಥತೆ ಅಥವಾ ಸೋಂಕನ್ನು ಉಂಟು ಮಾಡಬಹುದು. ಹೀಗಾಗಿ ಸೀನು ಮೂಗಿನೊಳಗಿನ ಬ್ಯಾಕ್ಟೀರಿಯಾಗಳು ಹೊರಹೋಗಲು ಮತ್ತು ನಿಮ್ಮ ಮೂಗನ್ನು ಕ್ಲೀನ್ ಮಾಡಲು ಉತ್ತಮವಾಗಿದೆ. ಹೆಚ್ಚಿದ ಒತ್ತಡ. ಸೀನುವಿಕೆಯನ್ನು ತಟ್ಟನೆ ನಿಲ್ಲಿಸುವುದರಿಂದ ನಿಮ್ಮ ಮೂಗಿನ ಮಾರ್ಗಗಳು, ಕಿವಿಗಳು ಮತ್ತು ನಿಮ್ಮ ಕಣ್ಣುಗಳಲ್ಲಿ ಒತ್ತಡವನ್ನು ಹೆಚ್ಚಿಸಬಹುದು. ಒತ್ತಡದಲ್ಲಿ ಈ ಹಠಾತ್ ಹೆಚ್ಚಳವು ಅಸ್ವಸ್ಥತೆ ಅಥವಾ ಸಂಭಾವ್ಯ ಹಾನಿಗೆ ಕಾರಣವಾಗಬಹುದು. ಉದಾಹರಣೆಗೆ, ಬರ್ಸ್ಟ್ ಕಿವಿಯೋಲೆ ಅಥವಾ ಕಣ್ಣುಗಳಲ್ಲಿನ ಸಣ್ಣ ರಕ್ತನಾಳಗಳಿಗೆ ಹಾನಿಯಾಗುತ್ತದೆ. ಇತ್ತೀಚಿನ ಪ್ರಕರಣದಲ್ಲಿ ಯುಕೆಯಿಂದ ಬಂದ ವ್ಯಕ್ತಿಯೊಬ್ಬ ಸೀನು ಹಿಡಿದುಕೊಂಡು ತನ್ನ ಗಂಟಲಿನ ಹಿಂಭಾಗವನ್ನು ಛಿದ್ರಗೊಳಿಸಿದನು. ಮಧ್ಯಮ ಕಿವಿಯಲ್ಲಿ ಸೋಂಕು. ಸೀನುವಿಕೆಯು ಬ್ಯಾಕ್ಟೀರಿಯಾ ಸೇರಿದಂತೆ ಮೂಗಿನಿಂದ ವಿಷವನ್ನು ತೆಗೆದುಹಾಕಲು ಸಹಾಯ ಮಾಡುತ್ತದೆ. ನಿಮ್ಮ ಮೂಗಿನ ಮಾರ್ಗಗಳಿಂದ ಮತ್ತು ನಿಮ್ಮ ಕಿವಿಗೆ ಗಾಳಿಯ ಮರುನಿರ್ದೇಶನವು ನಿಮ್ಮ ಮಧ್ಯದ ಕಿವಿಗೆ ಸೂಕ್ಷ್ಮಜೀವಿಗಳು ಅಥವಾ ಲೋಳೆಯನ್ನು ಕಳುಹಿಸಬಹುದು. ಇದು ಸೋಂಕನ್ನು ಉಂಟು ಮಾಡುತ್ತದೆ. ಈ ಸೋಂಕುಗಳು ಅಸಹನೀಯವಾಗಿ ನೋವಿನಿಂದ ಕೂಡಿರುತ್ತವೆ. ಕೆಲವೊಮ್ಮೆ ಮಧ್ಯಮ ಕಿವಿಯ ಸೋಂಕುಗಳು ತಾವಾಗಿಯೇ ಗುಣವಾಗುತ್ತವೆ, ಆದರೆ ಇತರ ಸಂದರ್ಭಗಳಲ್ಲಿ ಆಂಟಿಬಯೋಟಿಕ್ಗಳನ್ನು ಸೇವಿಸಬೇಕಾಗುತ್ತದೆ. ಶ್ರವಣೇಂದ್ರಿಯ ಛಿದ್ರವಾಗುವ ಸಾಧ್ಯತೆ. ಶ್ರವಣೇಂದ್ರಿಯ ಸಿಡಿಯುವುದು ಅಪರೂಪವಾದರೂ ಸೀನುವಾಗ ಹಿಡಿದಿಡಲು ಪ್ರಯತ್ನಿಸಿದರೆ ಕಿವಿಗೆ ಹಾನಿಯಾಗುತ್ತದೆ. ನಮ್ಮ ಮೂಗು ಮತ್ತು ಕಿವಿಗಳು ಯೂಸ್ಟಾಚಿಯನ್ ಟ್ಯೂಬ್ಗಳಿಂದ ಸಂಪರ್ಕ ಹೊಂದಿವೆ. ನೀವು ಸೀನುವಾಗ ಹಿಡಿದಿದ್ದರೆ ಮೂಗಿನಲ್ಲಿ ಒತ್ತಡ ಹೆಚ್ಚಾಗುತ್ತದೆ. ಇದು ಯೂಸ್ಟಾಚಿಯನ್ ಟ್ಯೂಬ್ಗಳ ಮೂಲಕ ಕಿವಿಗೆ ಹರಿಯುತ್ತದೆ. ಇದು ಕಿವಿಯ ಅಪಘಾತವನ್ನು ಉಂಟುಮಾಡುತ್ತದೆ. ಹೀಗಾಗಿ ನಿಮ್ಮ ಕಿವಿಯಿಂದ ರಕ್ತಸ್ರಾವವಾಗುವುದಕ್ಕಿಂತ ಸೀನುವುದು ಉತ್ತಮ. ನಿಮ್ಮ ಮೂಗು ಮತ್ತು ಬಾಯಿಯನ್ನು ಮುಚ್ಚುವ ಮೂಲಕ ನೀವು ಸೀನುವಿಕೆಯನ್ನು ನಿಗ್ರಹಿಸಿದಾಗ ಅಧಿಕ ಒತ್ತಡದ ಗಾಳಿಯು ಸಾಮಾನ್ಯ ನಿರ್ಗಮನ ಮಾರ್ಗವನ್ನು ಹೊಂದಿರುವುದಿಲ್ಲ. ಬದಲಾಗಿ ಇದು ಗಮನಾರ್ಹವಾದ ಬಲದೊಂದಿಗೆ ಉಸಿರಾಟದ ವ್ಯವಸ್ಥೆಗೆ ಬಲವಂತವಾಗಿ ಹಿಂತಿರುಗಿಸುತ್ತದೆ. ಈ ಒತ್ತಡವು ಶ್ವಾಸಕೋಶಗಳು ಮತ್ತು ರಕ್ತನಾಳಗಳು ಸೇರಿದಂತೆ ಎದೆಯೊಳಗಿನ ಸೂಕ್ಷ್ಮ ರಚನೆಗಳಿಗೆ ಹಾನಿಯನ್ನುಂಟು ಮಾಡುತ್ತದೆ ಮತ್ತು ದೇಹದಲ್ಲಿ ಪಕ್ಕೆಲುಬು ಮುರಿತಗಳು ಅಥವಾ ಇತರ ತೊಡಕುಗಳಿಗೆ ಕಾರಣವಾಗಬಹುದು. ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಹೀಗೆ ಆಗುತ್ತದೆ ಎನ್ನಲಾಗುವುದಿಲ್ಲ. ಸೀನುವಿಕೆಯು ಮೇಲ್ಭಾಗದ ಶ್ವಾಸನಾಳದಲ್ಲಿ ಗಮನಾರ್ಹ ಒತ್ತಡವನ್ನು ಉಂಟುಮಾಡುತ್ತದೆ ಮತ್ತು ಸೀನುವಾಗ ಹಿಡಿದಿಡಲು ಪ್ರಯತ್ನಿಸುವ ಮೂಲಕ ಈ ಒತ್ತಡದ ಬಿಡುಗಡೆಯನ್ನು ತಡೆಯುವುದರಿಂದ ಕಿವಿ, ಗಂಟಲಿನ ಕಿರಿಕಿರಿ, ನಿಮ್ಮ ಕಣ್ಣುಗಳು ಅಥವಾ ಮೆದುಳಿನಲ್ಲಿರುವ ರಕ್ತನಾಳಗಳು ಛಿದ್ರವಾಗಬಹುದು. ಆದ್ದರಿಂದ ಸೀನುವಾಗ ಮುಜುಗರವನ್ನು ದೂರವಿಡಿ ಮತ್ತು ನಿಮ್ಮ ಆರೋಗ್ಯದ ಕಡೆಗೆ ಗಮನ ಕೊಡಿ. ಸೀನುವಾಗ ಮುಜುಗರವನ್ನು ದೂರ ಮಾಡಿ.